ದೇವ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ಪುಟ್ಟಬಾರದು ಎಂದು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ. ಅದೇನು ದೇವ? ಸಂಬಂಧವೈರಿಗಳೆಂಬ ಕಕರಂಗಳ ಮುದಕ್ಕನೆ ನೆಲಕ್ಕೆ ಮಣ್ಣು ಮುಖ್ಯ ಚಿಕ್ಕಂದಿನೋಳ ಅಕ್ಕರದಿಂದ ಕುಡಿದ ತಮ್ಮ ತಮ್ಮ ತಾಯಂದಿರ ಸಣ್ಣ ಪಾಲುಗಳನ್ನು ಕಕ್ಕಿಸಿ ಚಿಕ್ಕಗಳನ್ನು ಪುಟ್ಟಿಸಿ ಟೆಕ್ಕೆಗಳನ್ನು ಬಿಗಿದು ಮಾಂಸವನ್ನು ಸವಿದ ನಾಲಿಗೆ ಮುಸಿರಿ ಕೈ ಕಾಲುಗಳನ್ನು ಮುರಿದು ಪ್ರಾಣವನ್ನು ತೆಗೆದು ಹಲಯಕ್ಕೆ ಕಳಿಸುವ ಭುಜ ಬರದ ವ್ಯಕ್ತಿ ನಮ್ದಾರೆಂದು ನಿಗ್ರಹಿಸಿದರು ಮನುಜಾಗ್ರಣೆ ಓ ದೇವ, ನಾವುದಾರಂದರೆ ಸಾರಥಿ ಸಾರಥಿ ಎಂದು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ. ನಿನ್ನ ತಿಳಿಯಲಿಲ್ಲ ನಮ್ಮ ನಾಮಾಂಕಿತದ ತಿಳಿಯಲಿಲ್ಲ ದೇವ. ಕಾಲಿನ ಚಿಡಿದಿನ ಬಳಗದಳ ಗುಡ್ಡಿ ಗುಡ್ಡಿಗಿಸುವ ಎಣ್ಣೆಯ ರೋಷಾಗ್ನಿಯ ಜಾಲದೊಳ ಕಿಡಿ ತೋಸುವ ಕಿಡಿಗಡನಂಗಳ ಚಚ್ಚಡ ನೆಂಬ ಶಬ್ದಕ್ಕೆ ಬಡಬಾಗ್ನಿ ಎದುರೆ ಸಿಡಿಮಿಡಿಕೊಂಡು ತಡೆಯಲಾರದೆ ಈ ಕಿಡಿಯೊಳಗೆ ಈ ಊಡರಾಶಿಯು ಪಡೆ ತಳಕ್ಕೆ ಮಿಂಚು ಮರೆವಕ್ಕಿತ ಕೇರಿತ ಇದು ಅಲ್ಲದೆ ಸಡಗರದಿಂದ ಪಡುವಿಗೆ ಅಡಿಯನ್ನೆಟ್ಟ ಮಾತ್ರದೊಳ ದಿಕ್ಕಂಬಲಿ ಕುಂಭ ಸಾಂಗಗಳ ಕುಂಭಕ್ಕೆ ಮುಗ್ಗರಿಸಿ ಹಿಂದಕ್ಕೆ ಬಿದ್ದು ಮೂಲೆ ಮೂಲೆಗಳ ಅಡಿಗಿದವು. ಯಾವ ಜೀವರಾಶಿಗಳ ನಿರ್ಮಿತ ಗೊಂಡವ ಇಂಥ ಆಶತ್ ಪರಕ್ರಮದಿಂದ ಮೆರೆಯುವ ಕಾಲಕ್ಕೆ ಮಹಾರಾಜನೆಂದು ಜೈ ವೀರ ಮೊಳಲ ಸಾರಥೆ ಮಹಾರಾಜರು ತಾವಾದರೆ ಈ ಸುಂದರವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ ಈ ಸುಂದರವಾದ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ಅದೇನು ದೇವ? ನಮ್ಮ ಅಣ್ಣನಾದ ನಿವಾತಕ ಕೌಚನ ಆಜ್ಞೆ ಪರಿಪಾಲಿಸುವ ಕಾರಣ ಕಾರಣವಾಗಿತ್ತು ಕಂಡಿಯ ಸಾರಥ್ಯ. ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿ ಜಾಗ್ರತೆ.